ಪ್ರೀತಿಯನ್ನ ಮಳೆಗೆ, ಮೋಡಕ್ಕೆ, ಇಲ್ಲಾಂದ್ರೆ ಮುಳ್ಳುಗಳ ನಡುವೆ ಅರಳೋ ಹೂವಿಗೆ ಹೀಗೆಲ್ಲ ಹೋಲ್ಸೋದನ್ನ ನಾವೆಲ್ಲ ಕೇಳಿರ್ತೀವಿ ಅಲ್ವಾ? ಕೆಲವು ಹಾಡುಗಳು ಬರೀ ಪದಗಳಾಗಿ ಉಳಿಯಲ್ಲ. ಅವು ನಮ್ಮ ಭಾವನೆಗಳಿಗೆ ಹಿಡಿದ ಕನ್ನಡಿ ತರ ಆಗ್ಬಿಡುತ್ತೆ. ಒಂದ್ ರೀತಿ ಕಾವ್ಯ. ಇವತ್ತು ಆ ಮೋಡದಿಂದ ಅನ್ನೋ ಹಾಡಿನ ಸಾಹಿತ್ಯದ ಹಿಂದಿರೋ ಸುಂದರವಾದ ರೂಪಕಗಳು, ಅದರ ಆಳವಾದ ಅರ್ಥವನ್ನ ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ಹಾಡು ಶುರುವಾಗೋದೆ ಒಂದು ಅದ್ಭುತವಾದ ಕಲ್ಪನೆಯಿಂದ. ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ. ಅಂದ್ರೆ ಪ್ರೀತಿಯನ್ನೋದು ಸುಮ್ಸುಮ್ನೆ ಹುಟ್ಟೋದಿಲ್ಲ. ಮಳೆ ಬರೋಕೆ ಮೋಡ ಹೇಗೆ ಒಂದು ಕಾರಣವೋ ಹಾಗೇನೆ ಪ್ರತಿಯೊಂದು ಪ್ರೀತಿಗೂ ಒಂದು ಮೂಲ ಪ್ರೇರಣೆ ಇದ್ದೇ ಇರುತ್ತೆ. ಅದು ಬಹುಶಃ ಅದೃಷ್ಟ ಆಗಿರ್ಬೋದು, ವಿಧಿಯಾಗಿರ್ಬೋದು, ಅಥವಾ ಅದಕ್ಕಿಂತನೂ ಮಿಗಿಲಾದ ಯಾವುದೋ ಒಂದು ಶಕ್ತಿ ಇರ್ಬೋದು. ಹಾಗಾದ್ರೆ ಪ್ರಕೃತಿಯ ಈ ಹೋಲಿಕೆಗಳು ಪ್ರೀತಿಯ ಬಗ್ಗೆ ನಮಗೆ ಇನ್ನೇನು ಹೇಳಕ್ಕೆ ಪ್ರಯತ್ನ ಪಡ್ತಾ ಇದೆ. ಬನ್ನಿ, ಈ ಹಾಡಿನ ಪ್ರತಿಯೊಂದು ಸಾಲಿನಲ್ಲಿ ಅಡಗಿರುವ ಪ್ರೀತಿಯ ಬೇರೆ ಬೇರೆ ಮುಖಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೇ ಭಾಗ, ಒಂದು ಕನಸು, ಒಂದು ಸ್ಪರ್ಶ, ಆ ಪವಿತ್ರವಾದ ಆರಂಭ. ಪ್ರೀತಿ ಅಂದ್ರೆ ಏನು ಅಂತ ಈ ಸಾಲು ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ನಾವು ಯಾವತ್ತೂ ಕಂಡಿದ್ದ ಕನಸು ಇವತ್ತು ನಿಜವಾದ ಹಾಗೆ ಅಂತೆ. ಪ್ರೀತಿಸೋರ ಮನಸ್ಸು ಸಿಕ್ಕಿದ್ದಾಗ ಆ ಕನಸು ಪೂರ್ತಿಯಾದ ಹಾಗೆ. ಅಂದ್ರೆ ಇಲ್ಲಿ ಪ್ರೀತಿಯನ್ನೋದು ಬರೀ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ಜೀವಂತವಾಗಿರೋ ಕನಸು. ಪ್ರೀತಿಯಲ್ಲಿ ಸಮಯದ ಲೆಕ್ಕಾಚಾರಣೆ ಬೇರೆ ಇರತ್ತೆ. ನಿನ್ನ ಒಂದು ಸ್ಪರ್ಶ ನಂಗೆ 100 ವರ್ಷ. ಸ್ವಲ್ಪ ಯೋಚನೆ ಮಾಡಿ, ಒಂದೇ ಒಂದು ಕ್ಷಣದ ಸ್ಪರ್ಶಕ್ಕೆ 100 ವರ್ಷಗಳ ಬದುಕಿನ ತೂಕವಂತೆ. ಆ ಒಂದು ಕ್ಷಣವೇ ಇಡೀ ಜೀವಮಾನದ ಸಾರ್ಥಕತೆಯನ್ನ ಕೊಟ್ಬಿಡ್ಬೋದು ಅನ್ನೋ ಕಲ್ಪನೆ ಎಷ್ಟು ಅದ್ಭುತ ಅಲ್ವಾ? ಈಗ ಎರಡನೇ ಭಾಗಕ್ಕೆ ಬರೋಣ. ಮುಳ್ಳುಗಳ ನಡುವೆ ಹೂವು, ಅಂದ್ರೆ ನೋವಿನ ನಡುವೆ ಪ್ರೀತಿ. ನೋವು ತುಂಬಿರೋ ಈ ಜಗತ್ತಲ್ಲಿ ಸೌಂದರ್ಯ ಅರಳೋಕೆ ಸಾಧ್ಯನಾ? ಇದು ಬರೀ ಒಂದು ಪ್ರಶ್ನೆ ಅಲ್ಲ ಅಲ್ವಾ? ಇದು ಜೀವನದ ಒಂದು ದೊಡ್ಡ ಸತ್ಯ. ಈ ಹಾಡು ಇದಕ್ಕೆ ಹೇಗೆ ಉತ್ತರ ಕೊಡುತ್ತೆ ಅಂತ ನೋಡೋಣ. ನೂರಾರು ಮುಳ್ಳುಗಳ ಮಧ್ಯೆ ಒಂದು ಹೂವು ಅರಳುತ್ತೆ. ಇದಕ್ಕಿಂತ ಒಂದು ಸುಂದರವಾದ ಚಿತ್ರಣ ಬೇಕಾ? ಅಂದ್ರೆ ಎಷ್ಟೇ ಕಷ್ಟಗಳು ನಮ್ಮ ಸುತ್ತ ಇದ್ರೂ ಸೌಂದರ್ಯ ಅನ್ನೋದು ತನಗೆ ಬೇಕಾದ ಜಾಗವನ್ನ ಅದೇ ಕಂಡುಕೊಳ್ಳುತ್ತೆ ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ. ಆ ಮುಳ್ಳಿನ ಹೂವಿನ ಚಿತ್ರಣ ಇದೆಯಲ್ಲ, ಅದನ್ನೇ ಇಲ್ಲಿ ನಮ್ಮ ಭಾವನೆಗಳಿಗೆ ಹೋಲಿಸ್ತಾ ಇದ್ದಾರೆ. ನೂರಾರು ನೋವುಗಳ ನಡುವೆಯೂ ಪ್ರೀತಿ ಅರಳುತ್ತೆ. ಇದರರ್ಥ ನಾವು ನೋವನ್ನು ದಾಟಿ ಹೋದ ಮೇಲೆ ಪ್ರೀತಿ ಸಿಗೋದಿಲ್ಲ, ಬದಲಿಗೆ ಆ ನೋವಿನ ಒಳಗಿನೇ ಪ್ರೀತಿ ಇರುತ್ತೆ. ಬಹುಶಃ ಅವೆರಡು ಒಂದೇ ನಾಣ್ಯದ 2 ಮುಖಗಳಿದ್ದ ಹಾಗೆ. ಸರಿ, ಈಗ ಮೂರನೇ ಭಾಗ, ವಿರಹದ ಮೌನ, ಅನುಪಸ್ಥಿತಿಯ ಉಪಸ್ಥಿತಿ. ಅಂದ್ರೆ ಇಲ್ಲದಿರುವುದೇ ಇರುವಿಕೆ ಆಗೋದು. ಕೇಳೋಕೆ ಸ್ವಲ್ಪ ವಿಚಿತ್ರ ಅನಿಸಿದ್ರೂ ಇದು ನಿಜ. ಪ್ರೇಮಿಗಳು ದೂರವಾದಾಗ ಅವರ ನಡುವೆ ಇರೋ ಅಂತರವನ್ನ ಯಾವ್ ತುಂಬ್ತೆ? ಅದು ಬರೀ ಒಂದು ಶೂನ್ಯನಾ? ಈ ಹಾಡಿನ ಪ್ರಕಾರ ಖಂಡಿತ ಅಲ್ಲ. ವಿರಹಕ್ಕೂ ಅದರದ್ದೇ ಆದ ಕೆಲವು ಸಂಗಾತಿಗಳಿರುತ್ತವಂತೆ. ಹಾಗಾದ್ರೆ ಆ ವಿರಹದ ಸಂಗಾತಿಗಳು ಯಾವವೋ? ಮೊದಲನೆಯದು ಎಂದಿಗೂ ಮುಗಿಯದ ನೆನಪು. ಆಮೇಲೆ ಮರೆಯೋಕಾಗದ ಹಾಡು. ಅಷ್ಟೇ ಅಲ್ಲ, ಅವರ ನಡುವಿನ ಮೌನವೇ ಅವರ ಪ್ರೀತಿಗೆ ಸಾಕ್ಷಿಯಾಗುತ್ತೆ. ಮತ್ತು ಕೊನೆಗೆ ಆ ವಿರಹವೇ ಅವರ ಸಂಬಂಧದ ಗುರುತಾಗಿ ಉಳಿದುಬಿಡುತ್ತೆ. ಹೀಗೆ ದೈಹಿಕವಾಗಿ ದೂರವಿದ್ದರೂ ಪ್ರೀತಿ ಜೀವಂತವಾಗಿರುತ್ತೆ. ನೋಡಿ, ವಿರಹ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಒಂದು ವಿಶೇಷವಾದ ಆಳವಾದ ಅರ್ಥವಿದೆ. ಇದು ಇಂಗ್ಲಿಷ್ನಲ್ಲಿ ಹೇಳೋ ಹಾಗೆ ಮಿಸ್ಸಿಂಗ್ ಸಮ್ವನ್ ಅಷ್ಟೇ ಅಲ್ಲ. ಇದು ಪ್ರೀತಿಸಿದವರು ಜೊತೆಗಿಲ್ಲದಿದ್ದರೂ ಅವರ ನೆನಪುಗಳು ನಮ್ಮನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿರೋ ಒಂದು ಸಕ್ರಿಯವಾದ ಸ್ಥಿತಿ. ಇದು ಒಂದು ರೀತಿಯಲ್ಲಿ ಅವರ ಅನುಪಸ್ಥಿತಿಯಲ್ಲೇ ಇರೋ ಒಂದು ಗಾಢವಾದ ಉಪಸ್ಥಿತಿ. ಮತ್ತು ಈಗ ನಾವು ಈ ಹಾಡಿನ ಕೊನೆಯ 4ನೇ ಭಾಗಕ್ಕೆ ಬಂದಿದ್ದೇವೆ. ಒಂದು ಶಾಶ್ವತ ವಚನ, ಅಂದ್ರೆ ಒಂದು ನಿಸ್ವಾರ್ಥವಾದ ಹಾರೈಕೆ. ಈ ಹಾಡಿನ ಕೊನೆಯಲ್ಲಿ ಪ್ರೀತಿ ತನ್ನ ಅತ್ಯುನ್ನತ ರೂಪವನ್ನ ತಲುಪುತ್ತೆ. ಇಲ್ಲಿ ಸ್ವಾರ್ಥಕ್ಕೆ ಸ್ವಲ್ಪನೂ ಜಾಗ ಇಲ್ಲ. ಮೊದಲನೇ ಹಾರೈಕೆ, ನಿನ್ನ ಬಾಳೆಲ್ಲ ಬೆಳಕಿರ್ಲಿ. 2ನೇ ಹಾರೈಕೆ, ನಿನ್ನ ನಾಳೆಗಳೆಲ್ಲ ನಾನೆನೆಯುವ ಹಾಗಿರಲಿ. ಇಲ್ಲಿ ನನ್ನ ಸಂತೋಷಕ್ಕಿಂತ ನಿನ್ನ ಸಂತೋಷವೇ ಮುಖ್ಯ ಅನ್ನೋ ಒಂದು ಭಾವ ಇದೆ. ಇದು ಬರೀ ಪ್ರೀತಿಯಲ್ಲ, ಇದೊಂದು ನಿಸ್ವಾರ್ಥವಾದ ಭಕ್ತಿ. ಹಾಗಾದ್ರೆ ಒಮ್ಮೆ ಈ ಹಾಡಿನ ಇಡೀ ಪಯಣವನ್ನ ನೋಡೋದಾದ್ರೆ, ಮೋಡದ ಸ್ಫೂರ್ತಿಯಿಂದ ಶುರುವಾದ ಪ್ರೀತಿ ಒಂದು ಕನಸಿನಂತೆ ಆರಂಭವಾಗಿ ನೂರಾರು ಮುಳ್ಳುಗಳ ನಡುವೆ ಅರಳಿ ವಿರಹದ ನೋವನ್ನ ದಾಟಿ ಕೊನೆಗೆ ಒಂದು ನಿಸ್ವಾರ್ಥ ಭಕ್ತಿಯಲ್ಲಿ ಪೂರ್ಣಗೊಳ್ಳುತ್ತೆ. ಇದೊಂದು ಪರಿಪೂರ್ಣವಾದ ಭಾವನಾತ್ಮಕ ವೃತ್ತ ಅಂತಲೇ ಹೇಳ್ಬಹುದು. ಹಾಗಾದ್ರೆ ಈ ಹಾಡು ನಮ್ಮೆಲ್ಲರ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಟ್ಹೋಗುತ್ತೆ. ಪ್ರೀತಿ ಅನ್ನೋದು ನಿಸರ್ಗದ ಒಂದು ಶಕ್ತಿಯಾಗಿದ್ರೆ ಅದನ್ನ ನಾವು ನಿಯಂತ್ರಿಸ್ತೀವಾ, ಅಥವಾ ಅದೇ ನಮ್ಮನ್ನ ನಿಯಂತ್ರಿಸ್ತಾ? ಪ್ರೀತಿಯ ಈ ಮಹಾಶಕ್ತಿಯ ಮುಂದೆ ನಮ್ಮ ಪಾತ್ರವಾದ್ರೂ ಏನೋ ಯೋಚಿ ನೋಡಿ.